श्रीराम समर्थ. वक्रतुंड महाकाय सूर्यकोटि समप्रभ निर्विघ्नं कुरु मे देव सर्वकार्येषु सर्वदा. गुरुर्ब्रह्मा गुरुर्विष्णुः गुरुर्देवो महेश्वरः गुरुः साक्षात् परब्रह्म तस्मै श्री गुरवे नमः. विदेहापरि चालवूनी प्रपंच मुमुक्षु जनालागी अध्यात्म चर्चा करोनी बहुलोकजे मेळवीती. नमस्कार त्या ब्रह्म चैतन्य मूर्ती. अलंकापुरी पुण्यभूमी पवित्र तिथे नांदतो ज्ञान राजा सुपात्र. तया आठवीता महापुण्य राशी. नमस्कार माझा सद्गुरु श्री ज्ञानेश्वराशी. सद्गुरुनाथ महाराज की जय. जय जय रघुवीर समर्थ. श्रीराम समर्थ. जय जय रामकृष्ण हरी. श्री ज्ञानेश्वरी अध्याय 6 ಆತ್ಮಸಂಯಮ ಯೋಗ. ಸಂಪುಟ 65. ಅಥವಾ ಯೋಗಿನಾಮೇವ ಕುಲೇ ಭವತಿ ಧೀಮತಾಂ ಏತದ್ಧಿ ದುರ್ಲಭತರಂ ಲೋಕೆ ಜನ್ಮ ಯದೀದೃಶಂ ತತ್ರ ತಂ ಬುದ್ಧಿ ಸಂಯೋಗಂ ಲಭತೆ ಪೌರ್ವದೇಹಿಕಂ ಯತತೆ ಚ ತತೋ ಭೂಯಃ ಸಂಸಿದ್ಧೌ ಕುರುನಂದನ. ಅಥವಾ ಅವನು ಬುದ್ಧಿವಂತರಾದ ಯೋಗಿ ಜನರ ಕುಲದಲ್ಲಿ ಜನ್ಮ ತಾಳುವನು. ಇಂಥವನ ಆ ಜನ್ಮವು ಅತ್ಯಂತ ದುರ್ಲಭವಾಗಿರುತ್ತದೆ. ಹೇ ಕುರುನಂದನ, ಅಲ್ಲಿ ಅವನು ಪೂರ್ವ ಜನ್ಮದ ಸಂಸ್ಕಾರದಿಂದ ಯುಕ್ತವಾದ ಬುದ್ಧಿಯನ್ನು ಪಡೆಯುತ್ತಾನೆ. ಅನಂತರ ಅವನು ಮತ್ತೆ ಪೂರ್ಣ ಯೋಗ ಸಿದ್ಧಿಗಾಗಿ ಪ್ರಯತ್ನ ಮಾಡುತ್ತಾನೆ. ಅಥವಾ ಜ್ಞಾನಾಗ್ನಿಹೋತ್ರಿ ಜೇ ಪರಬ್ರಹ್ಮಣ್ಯ ಶ್ರೋತ್ರಿ ಮಹಾಸುಖ ಕ್ಷೇತ್ರಿ ಆದಿವಂತ. ಅಥವಾ ಜ್ಞಾನಾಗ್ನಿಹೋತ್ರಿಯರು ಪರಬ್ರಹ್ಮನಿಷ್ಠ ಶ್ರೋತ್ರಿಯರು ಮಹಾಸುಖ ಕ್ಷೇತ್ರವುಳ್ಳವರು ಆಗಿರುವರು. ಅಥವಾ ಜ್ಞಾನಾಗ್ನಿಹೋತ್ರಿಯರು ಅಥವಾ ಅವರು ಪರಬ್ರಹ್ಮನಿಷ್ಠ ಶ್ರೋತ್ರಿಯರು ಹಾಗೂ ತಲೆಮಾರುಗಳಿಂದ ಸುಖಕ್ಷೇತ್ರವುಳ್ಳವರು ಆಗಿರುವರು. ಜೇ ಸಿದ್ಧಾಂತಾಚ ಸಿಂಹಾಸನಿ ರಾಜ್ಯಕರಿತಿ ತ್ರಿಭುವನಿ ಜೇ ಕೂಜತೆ ಕೋಕಿಳವನಿ ಸಂತೋಷಾತ. ಸಿದ್ಧಾಂತದ ಸಿಂಹಾಸನದಲ್ಲಿ ರಾಜ್ಯವಾಳುವರು ತ್ರಿಭುವನದಲ್ಲಿ, ಕೋಗಿಲೆ ಕೂಗುವ ವನದಲ್ಲಿ ಸಂತೋಷದ. ಈ ತ್ರಿಭುವನದಲ್ಲಿ ಸಿದ್ಧಾಂತದ ಸಿಂಹಾಸನದಲ್ಲಿ ರಾಜ್ಯವಾಳುವರು. ಅವರ ರಾಜ್ಯದ ವನಗಳಲ್ಲಿ ಅರ್ಥಾತ್ ಅರಣ್ಯಗಳಲ್ಲಿ ಸಂತೋಷದ ಕೋಗಿಲೆ ಕೂಗುವವು. ಜೇ ವಿವೇಕ ಗ್ರಾಮೀಚ ಮುಳಿ ಬೈಸಲೆ ಆಹಾತಿ ನಿತ್ಯ ಫಳಿ ತಯಾ ಯೋಗಿಯಾಂಚ ಕುಳಿ ಜನ್ಮ ಪಾವೇ. ವಿವೇಕ ವೃಕ್ಷದ ಬುಡದಲ್ಲಿ ಕುಳಿತಿರುವವರ ನಿತ್ಯ ಫಲಪ್ರದಡಿಯಲ್ಲಿ ಆ ಯೋಗಿಗಳ ಕುಲದಲ್ಲಿ ಜನ್ಮ ತಾಳುವರು. ನಿತ್ಯ ಫಲಪ್ರದವಾದ ವಿವೇಕವೆಂಬ ವೃಕ್ಷದ ಬುಡದಲ್ಲಿ ಕುಳಿತಿರುವವರ ಅರ್ಥಾತ್ ಆತ್ಮಾನಾತ್ಮ ವಿವೇಕವುಳ್ಳ ಯೋಗಿಗಳ ಕುಲದಲ್ಲಿ ಜನ್ಮ ತಾಳುವನು. ಮೋಟಕಿ ದೇಹಾಕೃತಿ ಉಮಟೆ ಅಣಿ ನಿಜ ಜ್ಞಾನಾಚಿ ಪಾಹಾಟ ಫುಟೆ ಸೂರ್ಯ ಪುಢೆ ಪ್ರಗಟೆ ಪ್ರಕಾಶು ಜೈಸ. ಚಿಕ್ಕ ವಯಸ್ಸಿನಲ್ಲಿಯೇ ಪ್ರಗಟವು ಆತ್ಮಜ್ಞಾನದ ಪ್ರಾತಃ ಕಾಲವು ಸೂರ್ಯನ ಮೇಲೆ ಪ್ರಕಾಶವು ಬೆಳಗುವಂತೆ. ಸೂರ್ಯೋದಯದ ಮೊದಲೇ ಪ್ರಕಾಶ ಬೆಳಗುವಂತೆ ಅವರು ಚಿಕ್ಕ ವಯಸ್ಸಿನಲ್ಲಿರುವಾಗಲೇ ಆತ್ಮಜ್ಞಾನದ ಪ್ರಾತಃ ಕಾಲವು ಪ್ರಗಟವಾಗುವುದು. ತೈಷಿ ದಶೇಚಿ ವಾಟ ನ ಪಾಹತ ವಯಸೇಚಿಯ गावा न येता बाळपणीच सर्वज्ञता वरी तयाते
ಅಂಥ ಅವಸ್ಥೆಯ ಪ್ರತೀಕ್ಷೆ ಮಾಡದೆ ತಾರುಣ್ಯದ ಊರಿಗೆ ಇನ್ನೂ ಬರದೆ ಇದ್ದರೂ ಬಾಲ್ಯದಲ್ಲಿಯೇ ಸರ್ವಜ್ಞತೆ ಅವನದೇ ಆಯ್ಕೆ ಮಾಡುವಳು. ವಿವಾಹಕ್ಕಾಗಿ ಯೋಗ್ಯವಾದ ಪ್ರತೀಕ್ಷೆ ಮಾಡದೆ ತಾರುಣ್ಯವೆಂಬ ಊರಿಗೆ ಇನ್ನೂ ಬರದೇ ಇರುವಾಗಲೇ ಬಾಲ್ಯದಲ್ಲಿಯೇ ಇದ್ದರೂ ಸರ್ವಜ್ಞತೆ ಎಂಬ ದಿವ್ಯ ಸ್ತ್ರೀಯು ಅವನನ್ನೇ ಆಯ್ಕೆ ಮಾಡುವಳು. ತಿಯೇ ಸಿದ್ಧ ಪ್ರಜ್ಞೆ ಚೇನಿ ಲಾಭೆ ಮನಚಿ ಸಾರಸ್ವತೆ ದುಭೆ ಮಗ ಸಕಲ ಶಾಸ್ತ್ರೇ ಸ್ವಯಂಭೆ ನಿಘತಿ ಮುಖೇ. ಅವನ ಸಿದ್ಧ ಪ್ರಜ್ಞೆಯ ಲಾಭದಿಂದ ಮನಸ್ಸೇ ಸರ್ವವಿದ್ಯೆ ಕೊಡುವುದರಿಂದ ಸರ್ವಶಾಸ್ತ್ರವನ ಮುಖದಿಂದ ತಾವಾಗಿಯೇ ಹೊರಡುವವು. ಅವನ ಸಿದ್ಧ ಪ್ರಜ್ಞೆಯ ಅರ್ಥ ಸ್ವಯಂ ಪ್ರಭೆಯ ಅಥವಾ ಸರ್ವಜ್ಞತೆಯ ಲಾಭದಿಂದ ಅವನ ಮನಸ್ಸೇ ಅವನಿಗೆ ಸರ್ವವಿದ್ಯೆ ಕೊಡುವುದು. ಅದರಿಂದಲೇ ಸರ್ವಶಾಸ್ತ್ರಗಳು ಅವನ ಮುಖದಿಂದ ತಾವಾಗಿಯೇ ವ್ಯಕ್ತವಾಗುವವು. ಐಸೆ ಜೆ ಜನ್ಮ ಜಯಾಲಾಗಿ ದೇವ ಸಕಾಮ ಸ್ವರ್ಗೀ ಠೇಲೆ ಜಪ ಹೋಮ ಕರಿತಿ ಸದಾ. ಇಂಥ ಯಾವುದಿರುವುದೋ ಜನ್ಮ, ಅದಕ್ಕಾಗಿ ದೇವತೆಗಳು ಸಕಾಮ ಸ್ವರ್ಗದಲ್ಲಿದ್ದು ಜಪ ಹೋಮ ಮಾಡುವರು ನಿರಂತರ. ಇಂಥ ಯಾವ ಜನ್ಮವಿರುವುದೋ ಅದಕ್ಕಾಗಿ ದೇವತೆಗಳು ಅಪೇಕ್ಷೆ ಪಡುವರು. ಅಷ್ಟೇ ಅಲ್ಲದೆ ಸ್ವರ್ಗದಲ್ಲಿದ್ದರೂ ಕೂಡ ನಿರಂತರ ಜಪ ಹೋಮ ಮಾಡುವರು. ಸದ್ಗುರುನಾಥ ಮಹಾರಾಜ್ ಕಿ ಜೈ. ಜೈ ಜೈ ರಘುವೀರ ಸಮರ್ಥ. ಶ್ರೀ पंढरीनाथ महाराज की जय. जय जय रघुवीर समर्थ.